ಸ್ನೇಹಿತರೆ, ಅಧ್ಯಾಯ 1 ಶ್ಲೋಕ 18. ದೃಪದೋ ದ್ರೌಪದೇಯಶ್ಚ ಸರ್ವಶಃ ಪೃಥ್ವೀಪತೆ ಸೌಭದ್ರಶ್ಚ ಮಹಾಬಾಹುಃ ಶಂಖಾನ್ ದದ್ಮು ಪೃಥಕ್ ಪೃಥಕ್. ಸ್ನೇಹಿತರೆ, ಕನ್ನಡದಲ್ಲಿ ಅನುವಾದ. ಹಾಗೂ ದೃಪದನೂ ದ್ರೌಪದಿಯ ಪುತ್ರರು ಮಹಾಬಾಹುವಾದ ಸೌಭದ್ರನು ತಮ್ಮ ತಮ್ಮ ಶಂಖಗಳನ್ನು ಮೊಳಗಿಸಿದರು. Friends, translation in English. Drupada, the sons of Draupadi and others, O king, such as the mighty armed son of Subhadra, all blew their respective conchs. ಸ್ನೇಹಿತರೆ, ಶ್ಲೋಕ 19. ಸಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯಧಾರಯತ್ ನಭಶ್ಚ ಪೃಥ್ವೀಂ ಚೈವ ತುಮುಲೋ ವಿನುನಾದಯನ್. ಸ್ನೇಹಿತರೆ, ಕನ್ನಡದಲ್ಲಿ ಅನುವಾದ. ಹೀಗೆ ಪಾಂಡವರ ಕಡೆಯಿಂದ ಮೊಳಗಿ ಬಂದ ಪವಿತ್ರ ಶಂಖು ನಾದಗಳು, ನಗಾರಿ ಭೇರಿ ನಿನಾದ ವೈಭವವು ಕೌರವ ಸೈನ್ಯವನ್ನು ಕ್ಷಣಕಾಲ ದಂಗುಬಡಿಸಿದಂತಾಯಿತು. ಈ ವಿಜಯ ಧ್ವನಿಗಳು ಭೂಲೋಕವನ್ನೇ ಅಲ್ಲದೆ ದೇವತೆಗಳಿಗೂ ರೋಮಾಂಚನವನ್ನುಂಟು ಮಾಡುವಂತಿತ್ತು. Friends, translation in English. The blowing of these different conchs became uproarious, vibrating both in the sky and on the earth. It shattered the hearts of the sons of ಧಾರ್ತರಾಷ್ಟ್ರ. ಸ್ನೇಹಿತರೆ, ಮುಂದಿನ ಶ್ಲೋಕ ಮುಂದಿನ ಭಾಗದಲ್ಲಿ. ನಮಸ್ಕಾರ.